ಒಮ್ಮೆ ಒಂದು ಹಸಿರು ಕಾಡಿನೊಳಗೆ ಮೋಲು ಎಂಬ ಚಿಕ್ಕ ಮರಿಮೊಲ ವಾಸಿಸುತ್ತಿತ್ತು. ಅದು ತುಂಬಾ ದಯಾಳು, ಬುದ್ಧಿವಂತ ಮತ್ತು ಸ್ನೇಹಪ್ರಿಯ. ಅದರ ಬಿಳಿ ಬಣ್ಣದ ರೋಮಗಳು ಸೂರ್ಯನ ಬೆಳಕಿನಲ್ಲಿ ಚಿನ್ನದಂತ ಹೊಳೆಯುತ್ತಿರುತ್ತವೆ. ಮೋಲು ಪ್ರತಿದಿನ ಬೆಳಗ್ಗೆ ಕಾಡಿನ ಹೂಗಳಿಂದ ಸುವಾಸನೆ ಪಡೆಯುತ್ತಾ ಹಕ್ಕಿಗಳ ಹಾಡು ಕೇಳುತ್ತಿತ್ತು. ಕಾಡಿನ ಎಲ್ಲಾ ಪ್ರಾಣಿಗಳು ಅದನ್ನು ತುಂಬಾ ಇಷ್ಟಪಡುತ್ತಿದ್ದರು. ಕಾಗೆ, ಮಂಗ, ಮುಂಗುಸಿ, ಕಿರಿಯ ಹದ್ದು ಎಲ್ಲರೂ ಮೋಲುಗೆ ಗೆಳೆಯರು. ಒಂದು ದಿನದ ವಿಚಿತ್ರ ಘಟನೆ. ಒಂದು ದಿನ ಕಾಡಿನಲ್ಲಿ ದೊಡ್ಡ ಮಳೆ ಬಂತು. ನದಿ ತುಂಬಿ ಹರಿಯತೊಡಗಿತು. ಆ ಮಳೆಯಲ್ಲಿ ಒಂದು ಚಿಕ್ಕ ಕಾಗೆಯ ಮರಿ ನದಿಯಲ್ಲಿ ಬಿದ್ದು ಹೋದಿತು. ಎಲ್ಲರೂ ಭಯದಿಂದ ನೋಡುತ್ತಿದ್ದರು, ಆದರೆ ಯಾರಿಗೂ ಧೈರ್ಯ ಇರಲಿಲ್ಲ ಅದನ್ನು ರಕ್ಷಿಸಲು. ಆಗ ಮೋಲು ಚಿಕ್ಕ ಚಿಕ್ಕ ಕಾಲುಗಳಿಂದ ಓಡುತ್ತಾ ನದಿಯ ತೀರಕ್ಕೆ ಬಂದು ಒಂದು ದೊಡ್ಡ ಎಲೆಯ ಮೇಲೆ ಹಾರಿ ಬಿದ್ದು ನೀರಿನ ಮಧ್ಯೆ ತೇಲಿ ಆ ಕಾಗೆ ಮರಿಯನ್ನು ಹಿಡಿದು ಕರೆಯತ್ತ ತಂದಿತು. ಎಲ್ಲ ಪ್ರಾಣಿಗಳು ಆಶ್ಚರ್ಯದಿಂದ ಕೂಗಿಕೊಂಡರು. ಮೋಲು, ನೀನು ತುಂಬಾ ಧೈರ್ಯಶಾಲಿ, ನಿನಗೆ ಚಿನ್ನದ ಹೃದಯ ಇದೆ. ಎಲ್ಲ ಪ್ರಾಣಿಗಳು ಆ ದಿನದಿಂದ ಅದನ್ನು ಚಿನ್ನದ ಹೃದಯದ ಮರಿಮೊಲ ಎಂದು ಕರೆಯಲು ಆರಂಭಿಸಿದರು. ಆ ಕಾಡಿನಲ್ಲಿದ್ದ ಒಂದು ನರಿ ಕುರಿಯಪ್ಪ. ಅದು ಮೋಲುಗೆ ಈರ್ಷ್ಯಪಟ್ಟು ಅದರ ಖ್ಯಾತಿ ನೋಡಲಾಗದೆ ಇತ್ತಿತು. ಒಂದು ದಿನ ಅದು ಯೋಚಿಸಿತು, ಈ ಮೊಲ ಎಲ್ಲರ ಮನಗೆದ್ದಿದೆ, ನಾನದನ್ನು ಪಟ್ಟು ಬುದ್ಧಿವಂತನೆಂದು ತೋರಿಸಬೇಕು. ಆಗ ಅದು ಒಂದು ಪ್ಲಾನ್ ಹಾಕಿತು. ಮೋಲುಗೆ ಒಂದು ಬಲೆ ಹಾಕಿ ಅದನ್ನು ಭಯಪಡಿಸುವುದು. ಅದು ಒಂದು ದೊಡ್ಡ ಹೊಂಡ ತೋಡಿತು. ಅದರ ಮೇಲೆ ಎಲೆಗಳು ಮತ್ತು ಹುಲ್ಲುಬಟ್ಟು ಮುಚ್ಚಿತು. ಆದರೆ ಮೋಲು ತನ್ನ ಗೆಳೆಯ ಹಕ್ಕಿಯ ಸಹಾಯದಿಂದ ಅದನ್ನು ಮೊದಲು ಕಂಡುಹಿಡಿಯಿತು. ಮೋಲು ಚುಟುಕಾಗಿ ಯೋಚಿಸಿ ಬಲೆಯ ಮೇಲೆ ಕೆಲವು ಹಣ್ಣುಗಳನ್ನು ಇಟ್ಟಿತು. ಹಸಿವಾದ ನರಿ ಬಂದು ಹಣ್ಣು ತಿನ್ನಲು ಹೋದಾಗ ಧಪ್, ಹೊಂಡಕ್ಕೆ ಬಿತ್ತು. ಮೋಲು ನಕ್ಕಿತು, ನರಿಯಣ್ಣ, ಬುದ್ಧಿಯೂ ಒಳ್ಳೆಯದಾಗಿರಬೇಕು, ಕೆಟ್ಟದಕ್ಕಲ್ಲ. ಆಮೇಲೆ ಕಾಡಿನ ಎಲ್ಲಾ ಪ್ರಾಣಿಗಳು ಮೋಲುಗಾಗಿ ಹಬ್ಬ ಮಾಡಿದರು. ಹಕ್ಕಿಗಳು ಹಾಡಿದವು, ಮಂಗಗಳು ನೃತ್ಯ ಮಾಡಿದವು ಮತ್ತು ನರಿ ತನ್ನ ತಪ್ಪಿಗೆ ಕ್ಷಮೆ ಕೇಳಿತು. ಮೋಲು ಅದನ್ನು ಕ್ಷಮಿಸಿ ಎಲ್ಲರೊಂದಿಗೆ ಹಬ್ಬದಲ್ಲಿ ಭಾಗವಹಿಸಿತು. ಸಂಜೆಯ ವೇಳೆಗೆ ಕಾಡಿನ ದೇವತೆ ಆಕಾಶದಿಂದ ಬಂದು ಹೇಳಿದಳು, ಮೋಲು, ನಿನ್ನ ದಯೆ ಮತ್ತು ಧೈರ್ಯಕ್ಕೆ ನಾನು ನಿನಗೆ ಒಂದು ಆಶೀರ್ವಾದ ಕೊಡುತ್ತೇನೆ. ನಿನ್ನ ಹೃದಯ ಸದಾ ಚಿನ್ನದಂತೆ ಶುದ್ಧವಾಗಿರಲಿ. ಆ ಮಾತು ಹೇಳಿ ದೇವತೆ ಕಾಣೆಯಾಗಿದಳು.